ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ಅದ್ಭುತವಾದ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅನ್ನಿಸ್ಬೋದು ಎಲ್ಲರಿಗೂ ಏನಪ್ಪ ಇದು ಅದ್ಭುತವಾದ್ದು ಅಂತ, ಏನು ಯಾವಾಗಲೂ ಅದನ್ನೇ ಹೇಳ್ತಾ ಇರ್ತಾರೆ ಅಂತ. ಬಟ್ ಇದು ನನ್ನ ಒಂದು ಸ್ವಂತ ಅನುಭವನ ಹೇಳ್ತಾ ಇದ್ದೆ. ನನಗೆ ಕಳೆದ ಒಂದು 2019-20 ವೀಸಿಂಗ್ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು. ನಾನು ತೋರಿಸ್ತಿರೋ ಹಾಸ್ಪಿಟಲ್ ಇಲ್ಲ, ಹೋಮಿಯೋಪತಿ ಇರ್ಬೋದು, ಆಯುರ್ವೇದ ಇರ್ಬೋದು, ವರ್ಷಗಟ್ಟಲೆ ತಗೊಂಡಿದ್ದೀನಿ. ಇಂಪ್ರೂವ್ಮೆಂಟ್ ಅಂಥದ್ದೇನು ನಾನು ನನ್ನ ಕೈಲಿ ನಾರ್ಮಲ್ ಆಗಿದ್ದೀನಿ ಅಂತ ಬಿಲೀವ್ ಇಟ್ ಆರ್ ನಾಟ್, ನನ್ನ ಕೈಲಿ ಒಂದು 2 ಕಿಲೋಮೀಟರ್ ರನ್ ಮಾಡ್ಲಿಕ್ಕೆ ಆಗ್ತಾರಲ್ಲ, ವಾಕ್ ಮಾಡ್ಲಿಕ್ಕೆ ಆಗ್ತಾರಲ್ಲ, ಅಷ್ಟು ಸಮಸ್ಯೆನ ಅನುಭವಿಸ್ತಾ ಇದ್ದೆ ನಾನು. ಇವತ್ತು ಈ ಒಂದು ನೆಟ್ ಸರ್ಚ್ ಕಾರಣದಿಂದ ನಾನು ಇವತ್ತು ಒಂದು 75 to 80% to 90% ನಾನು ಕ್ಯೂರ್ ಆಗಿದ್ದೀನಿ ಅಂತ ಹೇಳ್ಬೋದು. ಕಂಪ್ಲೀಟ್ ಆಗಿಲ್ಲ, ಬಟ್ ಒಂದು ಕಾರಣ ಏನು ಅಂದರೆ, ನೀವು ನೋಡ್ಬೋದು, ಇದೊಂದು ನೆಟ್ ಸರ್ಫ್ನ ಆರ್ಗ್ಯಾನಿಕ್ ಪೇಸ್ಟ್ ಇದು. ಯು ಕ್ಯಾನ್ ಸಿ ಏನಪ್ಪ ಈ ಪೇಸ್ಟ್ ಅಂಥದ್ದು ಏನಿದೆ ಅಂತ ನೀವು ಹೇಳ್ಬೋದು. ಅಂಥದ್ದು ಏನಿದೆ ಈ ಪೇಸ್ಟಲ್ಲಿ ಅಂತ ನೀವು ಅನ್ನಿಸ್ಬೋದು. ಏನು ಸರ್ ಪ್ರತಿದಿನ ಅಲ್ಲಿ ಉಜ್ಜುತ್ತಾ ಇದ್ವಿ ನಾವು. ಹೌದು, ಅಲ್ಲುಜೋದೊಂದು ದಿನನಿತ್ಯದ ಒಂದು ಚಟುವಟಿಕೆ, ಅದು ಒಂದು ಭಾಗ ಆಗಿದೆ. ಇವತ್ತು ಎದ್ದ ತಕ್ಷಣ ನಾವು ಬೆಳಿಗ್ಗೆದ್ದು ಅಲ್ಲುಜೋದು, ಟಂಕಿ ಬ್ರಷ್ ಮಾಡೋದು ಕಾಮನ್. ಇದೇನು ಸರ್ ಉಜ್ಜುತ್ತಾ ಬಂದೆ, ಯಾರೋ ಬೇಡೋದು ಸರ್ ಹಂಗೆ ಆಯುರ್ವೇದಿಕ್ ಒಂದು ಇದೆ ಯೂಸ್ ಮಾಡಿ. ಹಾಗಾಗಿ ಅನ್ಬೋದು, ಸರ್ ಏನು ನೀವು ಪೇಸ್ಟ್ ಅಲ್ಲಿ ಉಜ್ಜೋದ್ರಿಂದ ನಿಮಗೆ ವೀಸಿಂಗ್ ಕಡಿಮೆ ಆಯ್ತಾ? ಎಸ್, 100% ಶೂರ್. ಬಿಕಾಸ್ ಏನಕ್ಕೆ ಅಂದರೆ, ನಾವು ಇವತ್ತು ಏನು ಕೆಮಿಕಲ್ ಪೇಸ್ಟ್ನ ಯೂಸ್ ಮಾಡ್ತಾ ಇದೀವಿ ನಿಮ್ಗೆ ಗೊತ್ತಿರ್ಬೋದು. ಕಂಪನಿ ಹೆಸರು ಹೇಳಲಿಕ್ಕೆ ಇಷ್ಟಪಡಲ್ಲ. ಎಲ್ಲ ಕಂಪನಿಯ ಪೇಸ್ಟ್ ಏನು ಯೂಸ್ ಮಾಡ್ತಾ ಇದ್ದೀರಾ, ಒಂದು ಪೇಸ್ಟ್ನಲ್ಲಿ ಒಂದು ದಿನ ನೀವು ಅಲ್ಲ ಬ್ರಷ್ ಮಾಡೋದ್ರಿಂದ ನಿಮ್ಮ ಟೀತನ್ನು 13 ಸಿಗರೇಟ್ ಸೇದಿದ್ರೆ ಎಷ್ಟು ನಿಮ್ಮ ಬಾಡಿಗೆ ಸ್ಮೋಕ್ ಅಂದ್ರೆ ನಿಕೋಟಿನ್ ಹೋಗ್ತಾ ಇದೆ ಅಂದ್ರೆ, ಇವತ್ತು ಯೋಚನೆ ಮಾಡಿ, ನಾನು ಸ್ಮೋಕ್ ಮಾಡ್ತಲ್ಲ, ಚೆನ್ನಾಗಿಲ್ಲ, ಆರೋಗ್ಯ ಕೆಟ್ಟೋಗಿದೆ. ಯಾಕೆ ಅಂದ್ರೆ, ನಾವು ಯೂಸ್ ಮಾಡ್ತಾರ ಒಂದು ಪೇಸ್ಟ್ ಅಲ್ಲಿ ಒಂದು ದಿನ ಉಜ್ಜಿದ್ದೆ ಆದ್ರೆ 13 ಸಿಗರೇಟ್ ಸೇದಿದ್ರೆ ಎಷ್ಟು ನಿಕೋಟಿನ್ ನಮ್ಮ ಬಾಡಿಗೆ ಹೋಗುತ್ತೆ. ಅದು ಹೋಗಿ ನಮ್ಮ ಲಂಗ್ಸ್ ಅಂದ್ರೆ ನಮ್ಮ ಶ್ವಾಸಕೋಶ ಹಾಳು ಮಾಡ್ತಾ ಇದೆ. ಹಾಳು ಮಾಡಿದ್ರೆ ಬ್ರೀತಿಂಗ್ ಪ್ರಾಬ್ಲಮ್ ಬರುತ್ತೆ. ಇನ್ನೇನು ಬರುತ್ತೆ? ಒಂದು ದಿನಕ್ಕೆ 13 ಸಿಗರೇಟ್ ನಾವು ಸೇರ್ತಾ ಇದ್ದೀವಿ ಇಂಡೈರೆಕ್ಟ್ಲಿ. ತಿಂಗಳಿಗೆ ಎಷ್ಟಾಯ್ತು, ವರ್ಷಕ್ಕೆ ಎಷ್ಟಾಯ್ತು? ಇದು ನಮ್ಮ ಸಮಸ್ಯೆ. ಈಗ ನಾನು 8 ತಿಂಗಳಿಂದ ಈ ಪೇಸ್ಟ್ ಅಲ್ಲುಜುತ್ತಾ ಇದ್ದೀನಿ. ಈ ಒಂದು 8 ತಿಂಗಳ ಈ ಪೇಸ್ಟ್ ನಿಂದ ನನಗೆ 80 to 90% ನಿಯರ್ಲಿ ನನಗೆ ಕ್ಯೂರ್ ಆಗಿದೆ. ಬಿಕಾಸ್ ನನ್ನ ಬಾಡಿಗೆ ಇಂಡೈರೆಕ್ಟ್ ಆಗಿ ನಾನು ಏನು ಸ್ಮೋಕ್ ಅಂದ್ರೆ ಒಂದು ನಿಕೋಟಿನ್ ತಗೋತಾ ಇದ್ದೀನಿ, ನನ್ನ ಶ್ವಾಸಕೋಶಕ್ಕೆ ಅದು ಕಡಿಮೆ ಆಗಿದೆ. ತುಂಬಾ ಅದ್ಭುತವಾಗಿದೆ. ಇದನ್ನ ಯೂಸ್ ಮಾಡಿ. ಇದಕ್ಕೆ ಸಂಬಂಧಪಟ್ಟ ನಿಮ್ಗೆ ಇದು 25 ವರ್ಷದ ಕಂಪನಿ. ಎಷ್ಟು ವರ್ಷ? 25 ವರ್ಷದ ಕಂಪನಿ. ಇದು ಪಾರ್ಟ್ ಆಫ್ ಆದಿತ್ಯ ಬಿರ್ಲಾ ಗ್ರೂಪ್. 23 ದೇಶಗಳಿದೆ. ನೀವು ಆನ್ಲೈನ್ ಅಲ್ಲಿ ಕೂಡ ಬೈ ಮಾಡ್ಬೋದು. ಪ್ರತಿಯೊಂದು ಜಿಲ್ಲೆನಲ್ಲೂ ಕೂಡ ಒಂದು ಸ್ಟಾಕ್ ಪಾಯಿಂಟ್ ಅಲ್ಲೂ ಕೂಡ ನೀವು ಬೈ ಮಾಡ್ಬೋದು. ಇದ್ರಾಗ ಫಸ್ಟ್ ಏನಿಲ್ಲ, ಇದೇನು ತಲೆ ಕೆಡಿಸ್ಕೊಂಡ್ರೆ, ಇದು ನಾರ್ಮಲ್ ಒಂದು ಪೇಸ್ಟ್, ಆರ್ಗ್ಯಾನಿಕ್ ಪೇಸ್ಟ್ ಅಷ್ಟೇ. ಇದನ್ನ ನೀವು ಪ್ರತಿದಿನ ಅಲ್ಲುಜುವಾಗ ಯೂಸ್ ಮಾಡಿ. ಇದರಿಂದ ನಿಮಗೆ ನಿಮ್ಗೆ ದವಡೆಗಳು ಉಳ್ಕಲ್ದು ಪೇಯ್ನು ಮತ್ತೆ ನಿಮ್ಮ ಶ್ವಾಸಕೋಶಕ್ಕೆ ಏನು ಹೋಗ್ತಾ ಇತ್ತು ಆ ನಿಕೋಟಿನ್ ಅವೆಲ್ಲ ಅವಾಯ್ಡ್ ಆಗುತ್ತೆ. ನಿಮ್ಮ ಅಲ್ಲಿ ಹೋಗ್ತಾರಂತ ವಿಷ ನಿಮ್ಮ ಬಾಡಿಗೆ ಕಡಿಮೆ ಇದ್ದವ್ರೆ ಆಟೋಮೆಟಿಕ್ ಆಗಿ ನೀವು ಸುಧಾರಿಸ್ಕೊತೀರಾ, ವೀಸಿಂಗ್ ಇಂದ ಹೊರಗಡೆ ಬರ್ತೀರಾ. ತುಂಬಾ ಅದ್ಭುತವಾದ ಪೇಸ್ಟು. ದಯವಿಟ್ಟು ಇದ್ರ ಕಾಸ್ಟ್ ಕೂಡ ಏನು ಅಂತದ್ದು ನೀವು ಹೇಳ್ಕೊಂಡ್ರೆ 500,000 ಇಲ್ಲ. ಈ 2 ಪ್ಯಾಕೆಟ್ ಸೇರಿ ನಿಮಗೆ ಡಿಸ್ಕೌಂಟ್ ಹೋಗಿ 188 ರೂಪಾಯಿ ಬಿಡುತ್ತೆ. ಅಂದ್ರೆ ನೀವು ಇಮೇಜಿನ್ ಮಾಡ್ಕೊಳ್ಳಿ, ಒಂದು ಪೇಸ್ಟ್ಗೆ ಕೇವಲ 94 ರೂಪಾಯಿ ಮಾತ್ರ ಬಿಡುತ್ತೆ. 125 ಗ್ರಾಮ್ಸ್ ಇದೆ. ನಿಮ್ಮ ಆರೋಗ್ಯವನ್ನು ದಯವಿಟ್ಟು ಕಾಪಾಡಿಕೊಳ್ಳಿ. ಆರ್ಗ್ಯಾನಿಕ್ ಯೂಸ್ ಮಾಡಿ, ನಿಮ್ಮ ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳ್ತಾ ನನ್ನ ಒಂದು ಈ ಸ್ಪೀಚ್ನ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು. ಇದೇ ಮಾಡಿದ